ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶದ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಕೈಗೊಳ್ಳುವಂತಹ ಯಾತ್ರೆಗಳಲ್ಲಿಯೇ ಚಾರ್ಧಾಮ್ ಯಾತ್ರೆ ಬಹು ಮುಖ್ಯ ಪಾತ್ರ ವಹಿಸುತ್ತದೆ. ಚಾರ್ ಎಂದರೆ ನಾಲ್ಕು, ಧಾಮ್ ಎಂದರೆ ಸ್ಥಳ ಎಂದರ್ಥ. ನಾಲ್ಕು ಪುಣ್ಯಕ್ಷೇತ್ರಗಳ ಯಾತ್ರೆಯನ್ನು ಚಾರ್ಧಾಮ್ ಯಾತ್ರೆ ಎನ್ನಲಾಗುತ್ತದೆ. ಚಾರ್ಧಾಮ್ ಯಾತ್ರೆಯಲ್ಲಿ ಎರಡು ವಿಧಗಳಿವೆ, ಒಂದು ದೊಡ್ಡ ಚಾರ್ಧಾಮ್ ಯಾತ್ರೆ, ಮತ್ತೊಂದು ಚಿಕ್ಕ ಚಾರ್ಧಾಮ್ ಯಾತ್ರೆ. ಭಾರತ ಖಂಡದ ನಾಲ್ಕು ದಿಕ್ಕಿನಲ್ಲಿರುವ ನಾಲ್ಕು ಧಾಮಗಳ ಯಾತ್ರೆಯನ್ನು ದೊಡ್ಡ ಚಾರ್ಧಾಮ್ ಯಾತ್ರೆ ಎನ್ನಲಾಗುತ್ತದೆ. ಈ ನಾಲ್ಕು ಧಾಮಗಳೆಂದರೆ ಪೂರ್ವದಲ್ಲಿ ಪುರಿ ಜಗನ್ನಾಥ, ಪಶ್ಚಿಮದಲ್ಲಿ ದ್ವಾರಕಾ, ಉತ್ತರದಲ್ಲಿ ಬದರೀನಾಥ ಹಾಗೂ ದಕ್ಷಿಣದಲ್ಲಿ ರಾಮೇಶ್ವರ. ದೊಡ್ಡ ಚಾರ್ಧಾಮ್ ಯಾತ್ರೆಯ ಹೊರತಾಗಿಯೂ ಛೋಟಾ ಚಾರ್ಧಾಮ್ ಯಾತ್ರೆ ಎಂದು ಕರೆಯಲಾಗುವಂತಹ ಮತ್ತೊಂದು ಚಾರ್ಧಾಮ್ ಯಾತ್ರೆ ಇದೆ. ಉತ್ತರದಲ್ಲಿರುವ ದೇವಭೂಮಿ ಎಂದೇ ಪ್ರಸಿದ್ಧಿಯಾಗಿರುವ ಉತ್ತರಾಖಂಡ ರಾಜ್ಯದ ನಾಲ್ಕು ಧಾಮಗಳ ಪ್ರವಾಸವೇ ಈ ಛೋಟಾ ಚಾರ್ಧಾಮ್ ಯಾತ್ರೆ. ಯಮುನೋತ್ರಿ, ಗಂಗೋತ್ರಿ, ಕೇದಾರನಾಥ ಹಾಗೂ ಬದರೀನಾಥ, ಈ ನಾಲ್ಕು ತೀರ್ಥಕ್ಷೇತ್ರಗಳೇ ಉತ್ತರಾಖಂಡ ರಾಜ್ಯದ ಚಾರ್ಧಾಮಗಳು. ಉತ್ತರಾಖಂಡದ ಚಾರ್ಧಾಮ್ ಯಾತ್ರೆಯು ಸಾಕಷ್ಟು ಮಹತ್ವವನ್ನು ಗಳಿಸಿದೆ. ಈ ನಾಲ್ಕು ತೀರ್ಥಕ್ಷೇತ್ರಗಳನ್ನು ಜೀವನದಲ್ಲಿ ಒಮ್ಮೆಯಾದರೂ ದರ್ಶಿಸಿದರೆ ಎಲ್ಲ ರೀತಿಯ ಪಾಪಕರ್ಮಗಳನ್ನು ಕಳೆದುಕೊಂಡು ಮೋಕ್ಷವನ್ನು ಪಡೆಯಬಹುದಾಗಿದೆ. ಹೀಗಾಗಿ ಪವಿತ್ರವಾದ ಚಾರ್ಧಾಮ್ ಯಾತ್ರೆಯನ್ನು ಜೀವನದಲ್ಲಿ ಒಮ್ಮೆಯಾದರೂ ಮಾಡಬೇಕು ಎಂಬುದು ಪ್ರತಿಯೊಬ್ಬ ಹಿಂದುವಿನ ಕನಸಾಗಿರುತ್ತದೆ. ಮತ್ತೊಂದು ವಿಶೇಷತೆ ಎಂದರೆ ಈ ತೀರ್ಥಯಾತ್ರೆಯ ಹಾದಿಯಲ್ಲಿ ಪ್ರಮುಖ ನದಿಗಳಾದ ಯಮುನಾ, ಗಂಗಾ, ಮಂದಾಕಿನಿ ಹಾಗೂ ಅಲಕಾನಂದ ನದಿಗಳು ನಮಗೆ ದೊರೆಯುತ್ತವೆ. ಕೇದಾರನಾಥ ಬದರೀನಾಥಕ್ಕೆ ತೆರಳುವ ಮುನ್ನ ಗಂಗಾ ಯಮುನಾ ನದಿಯ ತೀರ್ಥವನ್ನು ತಮ್ಮೊಂದಿಗೆ ಕೊಂಡೊಯ್ದು ಅಲ್ಲಿ ಅಭಿಷೇಕಕ್ಕಾಗಿ ನೀಡುವುದು ಭಕ್ತಾದಿಗಳ ವಾಡಿಕೆ. ಯಾತ್ರಾ ಸಮಯ. ಪ್ರತಿ ವರ್ಷ ಅಕ್ಷಯ ತೃತೀಯದಂದು ಉತ್ತರಾಖಂಡ ರಾಜ್ಯದ ಚಾರ್ಧಾಮ್ ಯಾತ್ರೆ ಪ್ರಾರಂಭವಾಗುತ್ತದೆ. ಈ ಯಾತ್ರೆ ಹರಿದ್ವಾರದಿಂದ ಪ್ರಾರಂಭವಾಗುತ್ತದೆ. ಉತ್ತರಾಖಂಡ ರಾಜ್ಯದ ಚಾರ್ಧಾಮ್ ಕ್ಷೇತ್ರಗಳು ವರ್ಷದಲ್ಲಿ ಕೇವಲ 6 ತಿಂಗಳುಗಳ ಕಾಲ ಮಾತ್ರ ದರ್ಶನಕ್ಕಾಗಿ ತೆರೆದಿರುತ್ತವೆ. ಚಳಿಗಾಲದಲ್ಲಿ ಈ ತೀರ್ಥಕ್ಷೇತ್ರಗಳು ಮುಚ್ಚಲ್ಪಟ್ಟಿರುತ್ತವೆ. ಅಂದರೆ ಸಾಮಾನ್ಯವಾಗಿ ಮೇ ತಿಂಗಳಿನಿಂದ ಅಕ್ಟೋಬರ್ ತಿಂಗಳಿನವರೆಗೂ ಮಾತ್ರ ಈ ಧಾಮಗಳು ಭಕ್ತರ ದರ್ಶನಕ್ಕಾಗಿ ತೆರೆಯಲ್ಪಟ್ಟಿರುತ್ತವೆ. ಮತ್ತೊಂದು ವಿಷಯವೆಂದರೆ ಈ ಮಹತ್ವಪೂರ್ಣವಾದ ಯಾತ್ರೆಯನ್ನು ಮಾಡಲು ಮೊದಲು ನೋಂದಣಿ ಮಾಡಿಸಿಕೊಳ್ಳಬೇಕು. ಉತ್ತರಾಖಂಡ ಸರ್ಕಾರದ ಅಧಿಕೃತ ಜಾಲತಾಣದಲ್ಲಿ ನೋಂದಣಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಜೀವನದಿ ಗಂಗಾ ನದಿಯ ಉಗಮಸ್ಥಾನವಾದ ಗಂಗೋತ್ರಿ ಹಾಗೂ ಯಮುನಾ ನದಿಯ ಉಗಮಸ್ಥಾನವಾದ ಯಮುನೋತ್ರಿಗಳು ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯಲ್ಲಿವೆ. ಭಗವಾನ್ ಶಿವಪರಮಾತ್ಮರ ಪವಿತ್ರ ಸ್ಥಾನವಾದ ಕೇದಾರನಾಥ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿದೆ. ಮಹಾವಿಷ್ಣುವಿನ ಪವಿತ್ರ ಸ್ಥಳವಾದ ಬದರೀನಾಥವು ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿದೆ. ಚಾರ್ಧಾಮ್ ಯಾತ್ರೆಯನ್ನು ಕೈಗೊಳ್ಳುವುದು ಅಷ್ಟು ಸುಲಭದ ವಿಷಯವಲ್ಲ. ಬಹಳ ಕ್ಲಿಷ್ಟಕರವಾದ ಹಾದಿಯನ್ನು ಸವೆಸಿ ಅನೇಕ ಸವಾಲುಗಳನ್ನು ಎದುರಿಸಿ ಮುಂದೆ ಸಾಗಬೇಕು. ಮತ್ತೊಂದು ಸಂಗತಿ ಎಂದರೆ ಈ ಯಾತ್ರೆ ಎಷ್ಟು ಕಷ್ಟಕರವೋ ಅಷ್ಟೇ ಪುಣ್ಯಕರವೂ ಆಗಿದೆ. ಯಮುನೋತ್ರಿ. ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯಲ್ಲಿರುವ ಪವಿತ್ರ ಯಮುನೋತ್ರಿಯು ಯಮುನಾ ನದಿಯ ಉಗಮಸ್ಥಾನವಾಗಿದೆ. ಚಾರ್ಧಾಮ್ ಯಾತ್ರೆಯನ್ನು ಮೊದಲು ಯಮುನೋತ್ರಿಯಿಂದ ಪ್ರಾರಂಭಿಸಬೇಕು. ಸಮುದ್ರ ಮಟ್ಟದಿಂದ ಸುಮಾರು 3,235 ಮೀಟರ್ ಎತ್ತರದಲ್ಲಿರುವ ಯಮುನೋತ್ರಿಯು ನಾಲ್ಕು ಧಾಮಗಳ ಪೈಕಿ ಅತ್ಯಂತ ಮೇಲ್ಭಾಗದಲ್ಲಿದೆ. ಯಮುನೋತ್ರಿಯಲ್ಲಿ ಯಮುನಾ ನದಿಯ ಉಗಮಸ್ಥಾನದ ಬಳಿ 19ನೇ ಶತಮಾನದಲ್ಲಿ ಯಮುನಾ ದೇವಿಯ ದೇಗುಲವನ್ನು ನಿರ್ಮಿಸಲಾಗಿದೆ. ಈ ಸ್ಥಳವು ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದಲೇ ಆವೃತವಾಗಿರುವುದರಿಂದ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸಿಗೆ ಕುಳಿತಾಗ ಅವರಿಗೆ ಬೇಯಿಸಿದ ಅನ್ನ ದೊರೆಯುವುದೇ ಕಷ್ಟವಾಗುತ್ತಿತ್ತು. ಇದನ್ನು ಕಂಡ ಯಮುನಾ ನದಿಯು ಸೂರ್ಯದೇವರಿಂದ ವರವನ್ನು ಪಡೆದುಕೊಂಡು ಈ ಕ್ಷೇತ್ರದಲ್ಲಿ ಬಿಸಿ ನೀರಿನ ಕುಂಡವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಬಿಸಿ ನೀರಿನ ಕುಂಡಕ್ಕೆ ಸೂರ್ಯಕುಂಡ ಎಂದು ಕರೆಯಲಾಗುತ್ತದೆ. ಈಗ ಈ ಕುಂಡದಲ್ಲಿ ಬಟ್ಟೆಯಲ್ಲಿ ಅಕ್ಕಿಯನ್ನಿಟ್ಟು ಅನ್ನವನ್ನು ತಯಾರಿಸಿ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿತರಿಸಲಾಗುತ್ತದೆ. ಯಮುನಾ ದೇವಿಯ ದೇವಾಲಯಕ್ಕೆ ಭೇಟಿ ನೀಡುವ ಮುನ್ನ ಭಕ್ತಾದಿಗಳು ಈ ಸೂರ್ಯಕುಂಡದಲ್ಲಿ ಮುಳುಗೇಳುವುದು ಇಲ್ಲಿನ ಸಂಪ್ರದಾಯ. ಗಂಗೋತ್ರಿ. ಚಾರ್ಧಾಮಗಳಲ್ಲಿ ಮತ್ತೊಂದು ಪವಿತ್ರ ಧಾಮವೆಂದರೆ ಅದು ಗಂಗೋತ್ರಿ.
ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯಲ್ಲಿರುವ ಗಂಗೋತ್ರಿಯು ದೇಶದ ಮಹಾನದಿಯಾದ ಗಂಗೆಯ ಉಗಮಸ್ಥಾನ. ಹಿಮಾಲಯದ ಉನ್ನತ ಪ್ರದೇಶದಲ್ಲಿರುವ ಗಂಗೋತ್ರಿ ಸಮುದ್ರ ಮಟ್ಟದಿಂದ 3042 ಮೀಟರ್ ಎತ್ತರದಲ್ಲಿದೆ. ಗಂಗೋತ್ರಿಯಲ್ಲಿ ಗಂಗೆಯು ಭಾಗೀರಥಿ ಎಂಬ ಹೆಸರಿನಿಂದ ಕರೆಸಿಕೊಳ್ಳುತ್ತಾಳೆ. ಮುಂದೆ ದೇವಪ್ರಯಾಗ ಎಂಬಲ್ಲಿ ಅಲಕಾನಂದ ನದಿಯೊಂದಿಗೆ ಸಂಗಮಿಸಿದ ನಂತರ ಈ ನದಿಗೆ ಗಂಗೆ ಎಂಬ ನಾಮಧೇಯ ಬರುತ್ತದೆ. ಗಂಗೋತ್ರಿಯಲ್ಲಿ ಗಂಗಾದೇವಿಯ ಆಲಯವೂ ಸಹ ಇದೆ. ಈ ಆಲಯದ ಪ್ರಾಂಗಣದಲ್ಲಿಯೇ ಭಾಗೀರಥನು ಗಂಗೆಯನ್ನು ಒಲಿಸಿಕೊಳ್ಳಲು ತಪಸ್ಸನ್ನು ಆಚರಿಸಿದ ಸ್ಥಳವೂ ಸಹ ಇದೆ. ಕೇದಾರನಾಥ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿರುವ ಬಾಬಾ ಕೇದಾರನಾಥ ಧಾಮವು ಮಂದಾಕಿನಿ ನದಿಯ ತೀರದಲ್ಲಿರುವ ಶಿವದೇವರ ದೇಗುಲ. ಸಮುದ್ರ ಮಟ್ಟದಿಂದ 3564 ಮೀಟರ್ ಎತ್ತರದಲ್ಲಿ ಕೇದಾರನಾಥ ಸ್ಥಿತವಿದೆ. ಯಮುನೋತ್ರಿ ಹಾಗೂ ಗಂಗೋತ್ರಿಯ ನಂತರ ಕೇದಾರನಾಥಕ್ಕೆ ಭೇಟಿ ನೀಡಬೇಕು. ಕೇದಾರನಾಥವು ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರನ್ನು ಕೊಂದಂತಹ ಪಾಂಡವರು ತಮ್ಮ ಪಾಪದ ಪ್ರಾಯಶ್ಚಿತ್ತಕ್ಕಾಗಿಯೇ ಶಿವದೇವರ ದರ್ಶನವನ್ನು ಪಡೆಯಲು ಕಾಶಿ ಅಂದರೆ ವಾರಣಾಸಿ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಆದರೆ ಅವರಿಗೆ ದರ್ಶನವನ್ನು ನೀಡಲು ಬಯಸದಂತಹ ಶಿವದೇವರು ಕೇದಾರನಾಥಕ್ಕೆ ತೆರಳಿ ವೇಷವನ್ನು ಮರೆಸಿಕೊಂಡು ಒಂದು ಎತ್ತಿನ ರೂಪದಲ್ಲಿ ವಿಹರಿಸತೊಡಗುತ್ತಾರೆ. ಇದನ್ನು ಗ್ರಹಿಸಿದ ಭೀಮಸೇನನು ಶಿವದೇವರ ದರ್ಶನವನ್ನು ಪಡೆದೇ ತೀರಬೇಕೆಂಬ ಛಲದಿಂದ ಇಂದಿನ ಕೇದಾರನಾಥಕ್ಕೆ ಆಗಮಿಸಿ ಎರಡು ಪರ್ವತಗಳ ನಡುವೆ ಒಂದೊಂದು ಕಾಲನ್ನಿಟ್ಟು ನಿಂತು ಬಿಡುತ್ತಾನೆ. ಎಲ್ಲ ಜಾನುವಾರುಗಳು ಆತನ ಕಾಲಿನಡಿಯಲ್ಲಿ ನುಸುಳಿ ತೆರಳುತ್ತವೆ. ಆದರೆ ಶಿವರೂಪಿಯಾದ ಎತ್ತು ಮಾತ್ರ ಹಾಗೇ ನುಸುಳದೆಯೇ ಅಲ್ಲಿಯೇ ನಿಂತು ಬಿಡುತ್ತದೆ. ಇದರಿಂದ ಆ ಒಂದು ಎತ್ತೇ ಶಂಕರನೆಂಬುದು ಭೀಮಸೇನನಿಗೆ ತಿಳಿದು ಬಿಡುತ್ತದೆ. ಆ ಎತ್ತನ್ನು ಭೀಮಸೇನನು ಹಿಡಿಯಲು ಪ್ರಯತ್ನಿಸುತ್ತಾನೆ. ಭೀಮಸೇನನಿಂದ ತಪ್ಪಿಸಿಕೊಳ್ಳಲು ಎತ್ತಿನ ರೂಪದಲ್ಲಿರುವ ಶಿವದೇವರು ನೆಲದಲ್ಲಿ ಇಳಿದು ಬಿಡುತ್ತಾರೆ. ಆಗ ಆ ಎತ್ತಿನ ಗೂನು ಭಾಗ ಮಾತ್ರ ಭೀಮಸೇನನ ಕೈಗೆ ದೊರೆತು ಅದನ್ನೇ ಆತ ಹಿಡಿದು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತಾನೆ. ಆಗ ಎತ್ತಿನ ದೇಹವು 5 ಭಾಗಗಳಾಗಿ ವಿಂಗಡಣೆಯಾಗಿ ಗೂನು ಭಾಗ ಕೇದಾರನಾಥದಲ್ಲಿ ಉಳಿಯುತ್ತದೆ. ಎತ್ತಿನ ಶಿರಭಾಗವು ರುದ್ರನಾಥ ಎಂಬಲ್ಲಿ, ಮುಂಡ ಮಧ್ಯಮಹೇಶ್ವರ ಎಂಬಲ್ಲಿ, ತೋಳುಗಳು ತುಂಗಾನಾಥ ಎಂಬಲ್ಲಿ, ಜಡೆಯು ಕಲ್ಪೇಶ್ವರ ಎಂಬಲ್ಲಿ ಹಾಗೂ ಎತ್ತಿನ ದೇಹದ ಮಿಕ್ಕ ಭಾಗಗಳು ನೆರೆಯ ನೇಪಾಳ ದೇಶದ ಪಶುಪತಿನಾಥದಲ್ಲಿ ಹಂಚಿ ಹೋಗುತ್ತವೆ. ಕೇದಾರನಾಥದಲ್ಲಿ ಎತ್ತಿನ ಗೂನು ಭಾಗ ಬಿದ್ದ ಕಾರಣ ಲಿಂಗ ತ್ರಿಕೋನಾಕಾರವಾಗಿದೆ. ಕೇದಾರನಾಥ ದೇಗುಲದ ಸಮೀಪ ಆದಿಗುರು ಶಂಕರಾಚಾರ್ಯರ ಸಮಾಧಿ, ಗೌರಿಕುಂಡ ಹಾಗೂ ಸೋನ್ಪ್ರಯಾಗಗಳಿವೆ. ಬದರೀನಾಥ ಬದರೀನಾಥ ಕ್ಷೇತ್ರಕ್ಕೆ ಭೇಟಿ ನೀಡಿದ ನಂತರ ಪವಿತ್ರ ಚಾರ್ಧಾಮ್ ಯಾತ್ರೆ ಸಂಪೂರ್ಣವಾಗುತ್ತದೆ. ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿರುವ ಅಲಕಾನಂದ ನದಿಯ ತೀರದಲ್ಲಿ ಬದರೀನಾಥ ಕ್ಷೇತ್ರ ಸ್ಥಿತವಿದೆ. ಸಮುದ್ರ ಮಟ್ಟದಿಂದ 3415 ಮೀಟರ್ ಎತ್ತರದಲ್ಲಿ ಈ ಕ್ಷೇತ್ರ ಸ್ಥಿತವಿದೆ. ಇಲ್ಲಿ ಭಗವಂತ ಮಹಾವಿಷ್ಣುವನ್ನು ಬದರೀನಾಥ ಎಂದು ಕರೆದು ಪೂಜಿಸಲಾಗುತ್ತದೆ. ತಪ್ತಕುಂಡ ಎಂಬ ಬಿಸಿ ನೀರಿನ ಕುಂಡದಲ್ಲಿ ಸ್ನಾನವನ್ನು ಮಾಡಿ ಬದರೀನಾಥನ ದರ್ಶನವನ್ನು ಮಾಡುವುದು ಇಲ್ಲಿನ ವಾಡಿಕೆ. ಶ್ರೀ ಆದಿಗುರು ಶಂಕರಾಚಾರ್ಯರು ಧರ್ಮ ಪ್ರಚಾರಕ್ಕಾಗಿ ನಮ್ಮ ಭಾರತ ದೇಶದಾದ್ಯಂತ ಸಂಚರಿಸುವ ಸಂದರ್ಭದಲ್ಲಿ ಈ ಸ್ಥಳಕ್ಕೆ ಆಗಮಿಸಿದಾಗ ಅಲಕಾನಂದ ನದಿಯಲ್ಲಿ ಕಪ್ಪು ಸಾಲಿಗ್ರಾಮ ಶಿಲೆಯ ಬದರೀನಾರಾಯಣರ ವಿಗ್ರಹ ಅವರಿಗೆ ದೊರೆಯುತ್ತದೆ. ಹೀಗೆ ದೊರೆತ ವಿಗ್ರಹವನ್ನು ಆದಿಗುರು ಶಂಕರಾಚಾರ್ಯರು ತಪ್ತಕುಂಡ ಎಂಬ ಬಿಸಿ ನೀರಿನ ಚಿಲುಮೆಯ ಬಳಿ ಇರುವಂತಹ ಗುಹೆಯೊಂದರಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆಯ ವ್ಯವಸ್ಥೆಯನ್ನು ಮಾಡುತ್ತಾರೆ. ನಂತರ 15ನೇ ಶತಮಾನದಲ್ಲಿ ಇಲ್ಲಿನ ಗಡ್ವಾಲ್ ಪ್ರಾಂತ್ಯವನ್ನಾಳುತ್ತಿದ್ದಂತಹ ಅರಸರು ಆ ವಿಗ್ರಹವನ್ನು ಈಗಿರುವ ದೇವಾಲಯಕ್ಕೆ ಸ್ಥಳಾಂತರಿಸುತ್ತಾರೆ. ಬದರೀನಾಥ ದೇವಸ್ಥಾನವನ್ನು ವಿಶಾಲ ಬದರಿ ಎಂದೂ ಸಹ ಕರೆಯಲಾಗುತ್ತದೆ. ಬದರೀನಾಥ ಸ್ವಾಮಿಯ ವಿಗ್ರಹ ಯೋಗ ಮುದ್ರೆಯಲ್ಲಿದ್ದು ದೇವರಿಗೆ 4 ಕೈಗಳಿವೆ. ಬದರೀನಾಥಕ್ಕೆ ಸಮೀಪವೇ ವ್ಯಾಸಗುಹೆ ಸಹ ಇದ್ದು ಇಲ್ಲಿಯೇ ವ್ಯಾಸ ಮಹರ್ಷಿಗಳು ವೇದವನ್ನು 4 ಭಾಗವನ್ನಾಗಿಸಿ 18 ಪುರಾಣಗಳನ್ನು ರಚನೆ ಮಾಡಿದ್ದರು. ಭಾರತದ ಕಟ್ಟಕಡೆಯ ಗ್ರಾಮ ಎಂದು ಕರೆಸಿಕೊಳ್ಳುವ ಮಾನ ಗ್ರಾಮವೂ ಸಹ ಬದರೀನಾಥಕ್ಕೆ ಬಹಳ ಸಮೀಪವೇ ಇದೆ.
ಆತ್ಮೀಯ ವೀಕ್ಷಕರೇ, ಛೋಟಾ ಚಾರ್ಧಾಮ ಯಾತ್ರೆ ಎಂದರೇನು, ಅದರ ಮಹತ್ವವೇನು ಎಂಬಂತಹ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.